नमो नमो भवतिजाय मनमन्नः केतुर्षदावेचक्रं भागं देवेभ्यो विददात्याजन्मनास्तिरते दीर्घमायुः यावयादित्यस्तया जया अवाहिदेवताभ्यो नमः मनसोदिष्टा गोविन्दाणि गोविन्दा चलो नमस्कार आपले तिला गोविंदा
प्राप्त्यर्थं तनीश्रमजमानस्य अधिवतनुग्राप्त्यर्थं कृष्णान्मजमानस्य अधिवतनुग्राप्त्यर्थं चंद्रावती चंद्रशेखरमजमानस्य अधिवतनुग्राप्त्यर्थं जमानस्य सान्विनामजमानस्य अधिवतनुग्राप्त्यर्थं उत्तरमजमानस्य अधिवतनुग्राप्त्यर्थं आदिवसंपत्ति सह कुटुम्बदेवतेभ्यः आवाहत वासुकी नागोहमदेवताभ्योन्माध्यायामीतमर्प्यामि परिमलपुष्पार्पयामि दीपमाघ्रापयामि दीपं दर्शं भूर्भुवस्सह वनस्पतिरसोत्पन्नो गन्धाढ्योतमाघ्रापयामि ज्योतिषुदश प्रभाकुर्महातेज दीपोऽयं प्रतिष्ठम् आवाहत वासुकी नागधर्मदेवताभ्यो नमः भूर्भुवस्सह सत्येन निवृतेन वर्षं जानन्तश्चैर्भूतेषु गुहा यन्त्रिगोङ्गः तुं यज्ञा तुं षट्कार तुं विष्णु पुरुषप्तः निवेद्यासाविधा अपूर्वपक्षः नालिकेरगण्डः कदलीफलः नानाफल सहित महानैवेद्यं निवेदयामि स्वाहा ओम प्राणाय स्वाहा ओम अपानाय स्वाहा ओम अनंताय नमः वासुदेवाय नमः इंद्राय नमः कल्पाय नमः कालाकुलाय नमः चित्ररंगसकायवते नमः पातालवासिने नमः महाभोगिने नमः अनिले नमः अनामणिशुशोभाढ्याय नमः विष्णुप्रदायकाय नमः शङ्कराभरणाय नमः कुण्डलिन्ये नमः चतुस्सवसे नमः नागेन्द्राय नमः शत्रुजाताय नमः काश्चदेयाय नमः गुणात्मने नमः कापोदराय नमः युवप्रीतिसुवर्तनाय नमः स्वारणे दयिता सर्वेश्वर्यप्रदायकाय नमः देववन्दिताय नमः प्रियाय नमः गुणपूर्तये नमः त्रैगम्याय नमः कनकादिसुवन्दिताय नमः मरण विवर्जिताय नमः प्रजाराध्याय नमः शाश्वताय नमः सर्वेश्वराय नमः सर्वपूज्य शुभाकृतये नमः सत्यसङ्कल्पाय नमः कुशलिने नमः अमन्द विक्रमाय नमः भूमण्डल निवासिन्ये नमः भूखण्डधरणोत्सुकाय नमः सुखरूपवते नमः सुवार्तनीयाय नमः क्षीरादिवासाय नमः नीलवासते नमः किरीटिने नमः गुणहारिणे नमः सर्वरोगहारिणे नमः धनप्रदाय नमः निधि स्वाधीनकारकाय नमः रत्नाकर समाश्रयाय नमः भूखण्डधरणोत्सुकाय नमः भक्तिभासवत्ताय नमः कार्कोटकाय नमः सुन्दराय नमः नालीयाय नमः स्वराष्ट्रकाय नमः राजाधिराजराजराजकाय नमः सदनाबुधानर्प्या मंगलाराधना चंद्रमगर्ज गोविंद
ದರ್ಶನಮತ್ತನಿತ್ತು ಲೋಕಾ ಸಮಸ್ತಾ ಸುಖಿನೋ ಭವಂತು ಕಾಲೇ ವರ್ಣದು ವರ್ಜನ್ಯ ಪೃಥಿವೀ ಸತ್ಪಜಾಲಿನಿ ವೇದೋಕ್ತಂ ಶೋಭರಹಿತಾ ಸಜ್ಜನಾ ಸಂತು ನಿರ್ಭಯ ಅಪುತ್ರ ಪುರಣತ್ತಂದು ಪುಸ್ತರಣತ್ತಂದು ಅದನಾ ಸದಾ ಸಂತು ದಿವಸಂತು ಶರಣಂದದೋ ಸತ್ಯಾಪಿ ಸಗರತ್ತಂದು ಧರ್ಮೇ ಸಂತು ನಿರಾಮಯ ಸರ್ವೇ ರಕ್ಷಾರಿವಂತಂತು ನಾಗಂತ ದುಃಖಮಾಧೆ ಧರ್ಮಸ್ಥ ವಿಜಯೋ ಭೂತಿರ ಧರ್ಮಸ್ಥ ಪರಾಭವ ಭಕ್ತಾವಾರ ಪ್ರಾಣಮದ ಪೂಜಾ ವಿಶ್ವಸ್ಯ ಮಂಗಲಂ ವೇದೋಕ್ತಂ ಭಗವಾನ್ ಸಮರ್ಪಯ ನಮೋ ನಮಃ ಕಾರಣಾಯ ನಮೋ ನಮೋ ವಿಘ್ನ ವಿನಾಟಕಾಯ ತುಡುಪರಿಗೆ ಬಲಭಕ್ತಿರ್ತಾವರ ಯಜಮಾನವರ್ಗ ದೇವರನ್ನು ಚೆನ್ನಪ್ಪರು ದೇವರ ಅನುಗ್ರಹವಲ್ ಪೆರಂದುಂಡು ಮಾತರೊಟ್ಟಿಗೂ ಸೇರಿದ ಸಮುಷ್ಟಿರ್ತಾವರ ದೇವರೇ ಕುರಿಂಜಿತ್ತನ ತನು ತಂಬಿರ ಸೇವಾರಾಧನೆ ಇಂಚಿನ ವಿಶೇಷವಾದ ಮುಕುಲ ಲೆಕ್ಕಾಚಾರಡು ಅಶ್ಲೇಷಾವನಿಧಾನ ದಾನ ಕೆಲವು ತಪ್ಪು ಒಪ್ಪುಳು ಪುರಾತನದ ತೀರ್ಮಾನ ಇರ್ತಾವರ ಐದು ಕ್ಷಮಾಯಾಚನೆಗೋಸ್ಕರ ದೇವರನ್ನು ಸನ್ನಿಧಾನಡು ದೇವರ ಬತ್ತದು ಹಿರೇಗತ್ತಿಂದ ಮಯ್ಯಪ್ಪ ನಡ್ಕೊಳುವ ದೇವರ ಶರಣಾಗತ ಬತ್ತಿನಾಯನ ಆ ಶರಣಂದು ಬತ್ತಿನಾಗ ಮರಣಜ್ಜಿ ಇಂದು ಮುದಾಕಳ ಗಾದೆಂಡು ತತ್ಪ್ರಕಾರೇಣ ಸಾಕೊಂಡು ಬರ್ತಾರ ದಾದೊಂದು ತಿರಿ ತೆರೆಯಂದ ಆ ತಪ್ಪು ಒಪ್ಪುಳು ಆದಿತ್ತನ ನಾನು ಪೂರ ದೇವರ ಮನ್ನೆ ಸಾದು ಕೊಡ್ದು ಕುರಿಯಿಂಚಿತನ ಕಿಂಚಿತ ಸೇವೆಯನ್ನು ಪರ್ವತ ಸ್ವೀಕಾರ ಮತ್ತೊಂದು ವಿಶೇಷವಾದ ಸರ್ವಪ್ರಾಶ್ಚಿತ ರೂಪ ಅಶ್ಲೇಷಾವಿಧಾನ ಭಂಡನಾಂಡ ಏರ್ಪತ್ತಾದಿ ಕುಲತ ನಾಗದೇವರ ನಾಗಲೇನು ಮಂಡಲ ಮತ್ತಿಡು ಅವಾಕನ ಮತ್ತದು ಬಲಿದಾರಾದಿನ ಮತ್ತು ನಾನು ತೃಪ್ತಂತೋತ್ತಮ ಭೋಗಿನಸ್ತು ಬಲಿನಾ ನೀಚಾಸ್ತು ಗಾನಾದಿಮಿಂದ ಉತ್ತಮ ಕುಲತ ನಾಗದೇವರ ನಾಗಲೇ ಗುರ ಬಲಿದಾರ ಮತ್ತು ನಾನು ಸಂತುಷ್ಟಿ ಆಪನಿಗೆ ಬಿಂಬೋಪಾತಿ ಚೈತನ್ಯ ಪಡೆಯುವಂಥ ಉದ್ದೇಶಕ್ಕಾರ ನಾಗದೇವರಿಗೆ ಮಲ್ಪ ತನ್ನತಂಬಿರ ಸೇವಾರಾಧನೆ ನಾಗದೇವರ ಸಂತೋಡದ್ದಾರ ಸ್ವೀಕಾರ ಮತ್ತೊಂದು ಅಪಘಾತ ಕಾಲಾಡ ನಿಕಲಾಡು ನಿಖಲ ಹಿರಿಯಾಕಲಾಡು ಕಿರಿಯಾಕಲಾಡು ತೆರೆದಾಡು ತೆರೆಯಂದಾಡು ಆತನ ಚಿತ್ರನ ತತ್ಪ್ರಕಾರೇಣ ದಾನ ಸಂಸಾರ ಕೆಲವು ಪೂರ ಭಿನ್ನತೆಗಳು ಪೂರ ಉಂಡು ಆ ಭಿನ್ನತೆಗಳು ಪೂರ ದೇವರಿಗೆ ಎತ್ತುಗಳಿದ್ದು ಏಕತನ ಅನುಗ್ರಹ ದೇವರಿಗೆ ನಮ್ಮ ಪಂಡುಕೊಂಡಾಲಜ್ಜಿ ಅರೆಗೆ ತೆರಿಯಂಜಿನ ವಸ್ತು ಇಜ್ಜಿ ಎಂಜಿನಲ ಹನ್ನೆರಡು ಬೋಡಾಲಕ ನಾಗದೇವರು ಪರಮಾನುಗ್ರಹ ಮತ್ಪಾದಕಲು ಎಂಚಿನ ಮನಸ್ಸಿನ ಪೂರ ಸಂಕಲ್ಪ ದಿಯೊಂದಿರ ಏನು ಪೂರ ಆಯ್ನಾತು ಬೇಗ ಶೀಘ್ರಮೇವ ಎತ್ತಾದು ಕುರ್ದು ಮಾತೆಲ್ಲ ಸಮುಷ್ಟಿರ್ತಾರ ಮಾತೆರೊಟ್ಟು ಬದದು ದೇವರ ಸೇವೆ ಮಲ್ಪನ ಯೋಗ್ಯತೆಯನ್ನು ಭಾಗ್ಯತೆಯನ್ನು ಮಾತೆರೆಗಳ ಬೋಡಾಂಜಿತಿ ಮಾನಸಿಕ ನೆಮ್ಮದಿ ದೈಹಿಕ ಆರೋಗ್ಯ ಆರ್ಥಿಕ ಅರ್ಥ ಸಂಪತ್ತು ಇಡೀ ಸಹ ಕುಟುಂಬ ಸಮರ್ಪಣ ಸಮಸ್ತ ಸರ್ಪಹರನ ಸರ್ಪದಘನ ಸರ್ಪಾಂಡಚ್ಛೇದನ ಸರ್ಪ ವೃತ್ತಚ್ಛೇದನ ಸರ್ಪ ವಲ್ಮೀಕಚ್ಛೇದನ ಸರ್ಪಬಂಧನ ಸರ್ಪ ತಾಡನ ಸರ್ಪ ವದಾರಿ ಸಮಸ್ತ ಸರ್ಪದೋಷಗಳನ್ನು ನಾನು ಪೂರ ನಿವೃತ್ತಿ ಮಲ್ಪ ಹಾರಿಕೊಡ್ದು ಮಾತೆರೆಗಳ ಬೋಡಾಂಚಿ ಮಾನಸಿಕ ನೆಮ್ಮದಿ ದೈಹಿಕ ಆರೋಗ್ಯ ಆರ್ಥಿಕ ಅರ್ಥ ಸಂಪತ್ತು ನೆಮ್ಮದಿ ಜೀವಮಾನ ಮಲ್ಪಕ್ಕೆ ಅನುಕೂಲ ಮಲ್ಪ ನಡಪುರೋಡು ಮಾಡ ನಮ್ಮ ವೇದಿನ ನಾಗಾದಿ ಪರಿವಾರ ದೇವತೆಗಳೆಲ್ಲ ಬಲುವಕ್ತಿರುವಾರ ಪ್ರಾರ್ಥನೆ ಮಾಡ್ಕೊಂಡು ಸ್ವಾಮಿ ದೇವರ ಪನ್ನಗಾರಿಪತಿರ್ ದೇವನಂತೋ ನಾಮ ನಾಮಕ ವಿಷ್ಣುವೀರಾತ್ರೇತುಭ್ಯಂ ನಾಗರಾಜಾಯ ತೇ ನಮಃ ಗೋವಿಂದಾಡು ಗೋವಿಂದ ಧ್ರುವಾಧ್ಯ ಧ್ರುವ ಪ್ರತಿವೇ ಧ್ರುವ ಸಪರ್ವದಾಯಿಮೆ ಧ್ರುವಂ ವ್ಯಕ್ತಂ ಧ್ರುವ ರಾಧಾ ಆವಸಾಮೇನ್ ಧ್ರುವಂ ದೇರಾರಾವರಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ಇಂದ್ರಕ್ತಾಗ್ರಸ್ತ ರಾಷ್ಟ್ರಂದಾಮ್ರೇತಾನ್ ಧ್ರುವಂ
videos hit the like buttons and the share buttons. If it was not for you guys, I could not have achieved this milestone. So we did it together. You guys deserve a round of applause. We thinking to start a motivational channel in YouTube. Are you interested? Please comment down in this video. I will know how many of you interested. Thank you.
ಗೆಡ್ಡೆ ಕೆಲಸ ನನಗೆ ಕೈ ಕೊಡ್ತೀನಿ ಅನ್ನೋದು ಒಂದು ಗೆಡ್ಡೆ ಅಲ್ಲ ಅಂದ್ರೆ ನಂಗೆ ಆಶೀರ್ವಾದ ಉಂಟು ಅಂತ ನನಗೆ ದೊಡ್ಡ ಒಂದು ಕುಲ್ಲಾಲ ಅಂತ ಕೊಡ್ತೀನಿ ಅಂತ ನನಗೆ ನಂಗೆ ಹೇಳ್ಬೇಕು ನಂಗೆ ಕಣ್ಣು ಕೊಡ್ತೀರಿ ನಂಗೆ ಪ್ರಪಂಚ ಮಾತ್ರ ನಂಗೆ ತುಯ್ಯರಿ ಏತೋ ಮಾತ್ರ ನಂಗೆ ತಿಕ್ಕು ನಂಗೆ ನಮ್ಮ ಕಣ್ಣು ಹಿಡಿದೇವರೆ ಎಡ್ಡನ್ನೇ ತೂಪಲೆಗೆ ಅನುಗ್ರಹ ಅಂತ ನಮ್ಮ ದೇವರ ಪ್ರಾರ್ಥನೆ ಇದು ನನಗೆ ಕೆಬಿ ಕೇನಿರ ಲೋಕ ಮಸ್ತ್ ಉಂಟು ಕೆಲವು ಕೆಬಿ ಬಿತ್ತಲ್ಲ ಅನ್ಕೊಂಡು ಏತೋ ಮತ್ತು ಬಂಡೆ ನಾನು ದೇವರೇ ಎನ್ನ ಕೆಬಿಟಿ ಎಡ್ಡನ್ನೇ ಕೇರಳತನೇ మన ಪ್ಲೇನ ಮತ್ತು ದೇವರ ಪ್ರಾರ್ಥನೆ ಮಾಡಿದ್ರೆ ಅದು ವಿಶೇಷ ಒಂದು ಬಿಡುತ್ತೆ ಆನಿ ನಾಗಮಣದ ಸಂದರ್ಭದ ಆದನ ಅರೆದು ತೆರಿಯಂದನ ದಾದನ ಗೊತ್ತಿಜಂದೆ ತಪ್ಪು ಆದ್ಬೋದು ಅಂತ ಹೇಳಿದ್ವಿ ತಪ್ಪಾದ ವರ್ಷ 10 ಅಂತ ಮನುಷ್ಯ ದೇವನರುಡು ಶರಣಾಂಡದಂಕದಾನೆ ಪುಂಡು ತಪ್ಪು ನಂಗೆ ಮಲ್ತನ ತಪ್ಪು ಒಂದು ಅರಿವಾಂಡದಾನೆ ಪುಂಡು ಐಕ ದೇವನ ಅನುಗ್ರಹ ಅಂತ ದಾನ ಗೊತ್ತಿಜಂದ ಮಾತ ತಪ್ಪುಲು ಆದ್ಬೋದು ಅಂತ ಮಾತ ಪುನಃ ದೇವರ ಮಾತ ನೆನಪುಂಟಾದ ಇತ್ತು ಮಾತ ನಂಗೆ ನಾಗದೇವನ ಕ್ಷಮ ಓಡು ಇತ್ತು ಮಾತ ನಾಗದೇವನ ಯಾವುದೇ ಕೆಲಸ ದುರಿತ ಬರಲಿ ನಂಗೆ ದೈವದೇವನ ನಾಗದೇವನ ಮತ್ತು ಗಂಧ ಪ್ರಸಾದ ಮಪ್ಪದೊಂದು ನನಗೆ ನಂಗೆ ಎಡ್ಡೆ ಮಗ ನಂಗೆ ಮರ್ದುಗೋರ್ಪಣ ದೇವರೇ ನಾಗದೇವ ಮನುಷ್ಯರಿಗೆ ಕಲಿಯುವುದು ಆರೋಗ್ಯ ಸಂಪತ್ತು ಸಂತತಿ ಮಾತ ಇಷ್ಟಾರ್ಥ ಅನುಗೋರ್ಪಣ ದೇವರು ನಾಗದೇವರು ಅಂತ ಹೇಳಿದ್ರು ಅವಳ ಕುಟುಂಬದ ನಾಗದೇವರು ದೈವದೇವರು ನಂಗೆ ಬಹಳ ಪ್ರಧಾನ ಅಂತ ಹೇಳಿದ್ರು ನನಗೆ ಓಲೋಬುತನೋ ಏತು ಮಾತ ಪ್ರಾರ್ಥನೆ ಏತು ಮಾತ ಸೇವೆ ಕೊರಿಯಂಡಲ್ಲ ಅಕೇರಿ ನಂಗೆ ಮೊದಲು ಗೋಡಾನಿ ನಮ್ಮ ಕುಟುಂಬದ ನಾಗದೇವರು ದೈವದೇವರು ಅಂತ ಹೇಳಿದ್ರು ನನಗೆ ಗೊತ್ತಿದೆ ಮಾತು ತಪ್ಪು ಆದ ಬಾಯ್ಕು ಅಂತ ಪ್ರಾಯಶ್ಚಿತ್ತ ನನಗೆ ನಾಗದೇವರಿಗೆ ಬಹಳ ಪ್ರೀತಿಯ ಸೇವೆ ಆಶ್ರಯಿಸಬಹುದು ಹೇಳಿದ ಮಲ್ಲ ಸೇವೆ ಅಂತ ಹೇಳಿದ್ರು ನನಗೆ ಅಂಚಿತ್ತಿನ ಸೇವೆ ನಾ ತಪ್ಪು ಮಾತು ಪೋಡೋದು ನಮ್ಮ ಕ್ಷಮೆಗೆ ಅನ್ನೊಂದು ನಾಗದೇವರಿ ಅಂತ ಹೇಳಿಟ್ಟು ಬಹಳ ವಿಶೇಷ ಉತ್ಸವದ ಸಂದರ್ಭ ಸಂಸಾರ ಮಾತ ಸೇರೊಂದು ಆರ ಬರೋಡಿತ್ತಂದು ಕಾರಣಾಂತರದ ದಾಯ ವೈದ್ಯರೆಂದು ಅರೇ ಗೊತ್ತುಂಡು ಯಾಂಗ ಪನಿಯರು ನಮ್ಮ ಸಮರ್ಥನೆ ನೋಡ್ತೀವಿ ವೈದ್ಯ ಅಂತ ಹೇಳಿ ನನಗೆ ಮಿತ್ತಿಗೆ ಆರ್ಲ ಬರೋಡು ಬತ್ತದು ಇಂಚಿನ ಸಂಸಾರ ಮತ್ತು ಸೇರಿದು ಆ ನಾಗದೇವನ ಪರಿಪೂರ್ಣ ಪ್ರಸಾದ ಗೆತ್ತೊಂದಾಂಡ ಸಂಪೂರ್ಣ ಪ್ರಸಾದ ನಾಗದೇವತಿಗೆ ಅಂತ ಹೇಳಿದ್ರೆ ಆಕಲ ಪರವಾದ ನಿಕ್ಕಲು ಗೆತ್ತೊಂದು ನೋಡಲು ಅಂತ ಹೇಳಿದ್ರೆ ಏನು ತಿನ್ನಟ್ಟು ಸಂಸಾರ ಕೊಡೋದಿನ ಕಿಂಚಿತೆ ಆ ಸೇವೆನ ನಾಗಬ್ರಹ್ಮದೇವರು ಬಹಳ ಸಂತೋಷ ಮತ್ತು ಸ್ವೀಕಾರ ಗೊತ್ತಿದೆ ತಪ್ಪು ಮಾತ ಕ್ಷಮೆಗಳು ಮಿತ್ತಿಗೆ ನಾಗದೇವರ ಉದ್ಧಾರ ಸುಖ ಸಂಪತ್ತು ನೆಮ್ಮದಿ ಆಯುಷ್ಯ ಆಗಿಡು ಮಾಂದ ವಿಷಯಗಳ ನಾಗಬ್ರಹ್ಮದೇವರು ಸದಾಕಾಲ ಬೇರೆ ಸಾಯ್ತು ಮನಸ್ಸು ಇಷ್ಟ ಆದ ಕೊಡುವ ಮಾತ ಬಿತ್ತಿದ ನಂಚಿನ ಮಾತ ತಪ್ಪು ಮಾತ ಆ ಒಂದು ಲೆಕ್ಕ ಸಂಸಾರ ಮಾತ ಒಗ್ಗಟ್ಟ ಒಂದು ಈ ಸ್ಥಳಕ್ಕೆ ಮಾತ ಬಿತ್ತಿದ್ದು ಬತ್ತದು ನೇರ್ಲ ಪುರುಡ ಮಲಮಲ್ಲ ಸೇವೆ ಕೊಡ್ಪಂಜನ ಎಡ್ಡೆ ಯೋಗ ಭಾಗ್ಯ ಮಾತ ನಿಖಿಲ ಅನುಗ್ರಹವಂತಗಳು ನಿಖಿಲ ಮಾತ ಒಂದಿನ ಉದ್ಯೋಗಗಳ ದೇವರ ಅಭಿವೃದ್ಧಿ ಕಲ್ಪಂಜಿನ ಜೋಕುಲ ಮಾತ ಎಡ್ಡೆ ವಿದ್ಯೆ ಬುದ್ಧಿಡೆ ಮಾಂದ ವಿಷಯಗಳ ನಾಗಬ್ರಹ್ಮದೇವರ ಮಾತ ಅನುಗ್ರಹವಂತ ತಪ್ಪು ಮಾತ ಕ್ಷಮೆಗೊಡ್ದು ಮಿತ್ತಿಗೆ ನಾಗದೇವನ ಪ್ರಸಾದ ಅಮೃತವಾದ ನಿಖಿಲ ಫಲ ಬೀಸದು ಮಾಂದ ವಿಷಯಗಳ ನಾಗಬ್ರಹ್ಮದೇವರು ಸದಾಕಾಲ ಮನಸ್ಸಿಗೆ ಇಷ್ಟ ಅದನ್ನು ಕೊಡಲು ಬೆಳೆದು ಯಜಮಾನ್ರೆ ಬಿಟ್ಲೆ ಅಲ್ಲ ಯಜಮಾನ ಸಮಸ್ತ ಸನ್ಮಂಗಳ 21 ಮೆಲ್ಲ ಒಂಜಿ ಸುತ್ತು ಬಲೆ ಸುತ್ತಲ್ಪ ಬರ್ತದೆ ಮುಲ್ಪ ದೇವರ ಬಗ್ಗೆ ನಮಸ್ಕಾರ ಅನ್ಬೋದು ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ಥ ಹೇ ದೇವಿ ನಮೋಸೆ ನಾಮಿಟ್ಟು ಬರ್ತದೆ ಮತ್ತು ಕ್ಷಮೆ ಕೊರಲಿಂದ ದೇವರ ಶರಣಾಗತ ಕ್ಷಿಪ್ರವಸನದ ಮನಸ್ಸಂಕಲ್ಪ ಸಿದ್ಧಿರಸ ಪುಣ್ಯ ಮಾಡಿದ ಸಂತೋಷ ಆಡು ದೇವರ ಸೇವಕರಿ ಅಂತ ಹೇಳಿ ಲಡ್ಡೆ ಅನುಗ್ರಹ ಕೂಡ ನಾಗದೇವರಿಗೆ ನಮ್ಮ ಒಂಜಿ ಪೂರ ದೇವರು ನಡಪಾಣಿ ದೇವರು ನಮ್ಮನ್ನು ಕಡಪಣ್ಣಾಗ ರಿಟರ್ನ್ ಟಿಕೆಟ್ ಗೊತ್ತಿದ್ಯಾ ಬಂದು ನಮ್ಮ ಇತ್ತಿನ ದಯ ಒಳಗೆ ಒಂಜೊಂದು ಚಾಕಿರಿ ಅವರೇನು ಬೇರೆ ಕೈಟ್ ಹಾಕೊಂಡು ದೇವರ ಸಂಕಲ್ಪ ನಂಗೆ ಗೊತ್ತಿದ್ವಿ ನಮ್ಮ ಇತ್ತ ಪಾಠ ಮಾಡ್ತೀನಿ ಎಲ್ಲದ ನಂಗೆ ಪನಿಯ ಸಾಧ್ಯನೇ ನನಗೆ ಇತ್ತಿಗೆ ಮಾದ ಯಜಮಾನ ಸರ್ ಅನ್ನೋದು ಬಸ್ ಜವಾಬ್ದಾರಿ ಮಾತ್ರ ಪುರುಡು ಮಾತ್ರ ಸೇವೆ ಅನ್ಕೊಂಡು ಇತ್ತಿಗೆ ಆಗುವ ಮದುವೆ ಆರೋಗ್ಯ ಆಯುಷ್ಯ ಇತ್ತಿಗೆ ದೇವರ ಸೇವೆ ಅನ್ಕೊಂಡಿಲ್ಲ ಎಲ್ಲ ಯೋಗವಾಗಿ ದೇವರ ಸರಿ ಪ್ರಥಮಂ ಕಾರ್ಯಸಿದ್ಧ್ಯರ್ಥಂ Thank you.